ಹಾಯ್ ಗೈಸ್, ನಾನ್ ನಿಮ್ಮ ಝೆನ್ ಮೋಟರ್ಸ್ ಗಾಯಿದ್ ಮಾತಾಡ್ತಿದ್ದೀನಿ. ಗ್ಯಾರೇಜ್ ನಲ್ಲಿ ಆಗ್ಲೇ RX ಫಿಟ್ಟಿಂಗ್ ಹಾಕೊಂಡಿದ್ರು. ನಾನು ಎಲ್ಲೋ ಹೋಗಿ ಹೊರಟೋಗಿದ್ದೆ. ಆಗ್ಲೇ ನಮ್ಮ ಅಣ್ಣ RX ಫಿಟ್ಟಿಂಗ್ ಹಾಕೊಂಡಿದ್ರು. ಒಂಚೂರು ನನ್ ಲೇಟ್ ಆಗೋಯ್ತು ವಿಡಿಯೋ ಮಾಡಕ್ಕೆ. ಸ್ಟಾರ್ಟಿಂಗ್ ಇಂದ ಮಾಡ್ಬಿಟ್ಟು ಹಾಕೋಣ ಅಂತ ಇದ್ದೆ ಈ ಸಲಿ. ನೋಡಿ ಗೈಸ್, ನೆಕ್ಸ್ಟ್ ಸಲಿಂದ ನಾನು ಏನೇನ್ ಫಿಟ್ಟಿಂಗ್ ಆತೈತೆ ಏನೇನ್ ಇಲ್ಲ ಅಂತ ಎಲ್ಲ ಹಾಕ್ತೀನಿ ನನ್ನ ಬ್ಲಾಗ್ ನಲ್ಲಿ. ನೋಡಿ, ಟೈಲ್ ಲ್ಯಾಂಪು, ಇಂಡಿಕೇಟರ್ಗಳು, ಸೀಟ್ ರಿಂಗು, ಬ್ಯಾಕ್ ಮರಗಾಡ್ ಫ್ಲಾಪು ಎಲ್ಲ ಫಿಟ್ಟಿಂಗ್ ಆಗೈತೆ. ಪ್ಲೇಟಿಂಗು, ಡ್ರಮ್ ಪ್ಲೇಟ್ ಎಲ್ಲ ಶಾಕ್ ಅಬ್ಸರ್ವ್ ನೋಡಿ ಪ್ಲೇಟಿಂಗ್ ಮಾಡಿಸಿರೋದು. ಚಿಕ್ಕ ಸ್ಪ್ರಿಂಗ್ಗೆ ಪ್ಲೇಟಿಂಗ್ ಆಗೈತೆ. ಮೇಲ್ಗಡೆದು ಬ್ಲೂ ಆಸಿಡ್ ಡಿಪ್ಪಿಂಗ್ ಆಗೈತೆ. ನೋಡಿ ಗೈಸ್, ಈ ಸಲ ಫುಲ್ ಚೇಂಜಸ್ ಗೈಸ್. ಈ ಸಲ ಟ್ಯಾಂಕು ಶೀಲ್ಡು ಮಾತ್ರ. ಗೈಸ್, ಈ RXಗೆ ಮಾಡಿರೋದು ಕಲರು ತೋರಿಸ್ತೀನಿ ನಿಮಗೆ. ಯಾವ ಕಲರ್ ಇರ್ಬೋದು ನೀವೇ ನನಗೆ ಕಮೆಂಟ್ ಮಾಡಿ ಹೇಳಿ, ನೋಡೋಣ ಆಯ್ತಾ ಗೈಸ್. ಈ ಗಾಡಿಗೆ ಹೆಡ್ಲೈಟ್, ಇಂಡಿಕೇಟರ್ ಏನು ಬರಲ್ಲ, ಮೀಟರ್ ಏನು ಬರಲ್ಲ ಗೈಸ್. ನೋಡಿ ಗೈಸ್, ಈ ಸಲ ಟ್ಯಾಂಕ್ ಶೀಲ್ಡು ಎಲ್ಲ ಏನು ಕಲರ್ ಮ್ಯಾಚ್ ಆಗ್ಬೇಕಂತ ರಿಮ್ಗಳು ಆಸಿಡ್ ಡಿಪ್ಪಿಂಗ್ ಅದೇ ಮಾಡಿಸಿದೀವಿ, ಫ್ರಂಟ್ ಆ್ಯಂಡ್ ಬ್ಯಾಕ್ ರಿಮ್ಗಳು ಆಯ್ತಾ ಗೈಸ್. ನೋಡಿ ಗೈಸ್, ಟ್ಯಾಂಕ್ ಇಲ್ಲಿ ತಗ್ಲಾಕಿದೀವಿ. ಟ್ಯಾಂಕ್ ನೋಡಿ ಗೈಸ್, ಇದು ಇದು ಯಾವ ಗಾಡಿದು ನೀನು ಸೈಲೆನ್ಸರ್ ಹಿಡ್ಕೊಂಡಿರೋದು? ಯಾವ ಗಾಡಿದು? ಯಾವ ಗಾಡಿ ನೋಡಕ್ ಬಂದಿರೋದು ನೀನ್ ಇಲ್ಲಿ? ಹೌದಾ? RXಗೆ ಏನ್ ಡಿಮ್ಯಾಂಡ್ ಐತೆ ಈ ಕಾಲದಲ್ಲಿ. ಚಿಕ್ಕ ಪಾಪುಗುನು RX ಬಗ್ಗೆ ಗೊತ್ತು. ನೋಡಿ, RX ಬೈಕ್ ಅಂತ ಬಂಬಡಿ ಹೊಡ್ಕೊಂಡ್ ಬಂದೈತೆ. ನೋಡಿ ಗೈಸ್, RX ಬಿಲ್ಡು ಸೈಲೆನ್ಸರ್ ಕ್ಲಾಂಪ್ ಆಗ್ತಾ ಇರೋದು ನಮ್ಮ ಜಮೀರು. ನಮ್ಮ ಅಣ್ಣ ನೋಡ್ಕೊಂಡು ಕೂತವ್ರೆ ಏನೋ ಜ್ಞಾನದಲ್ಲಿ. ನೋಡಿ ಗೈಸ್, ಬಿಲ್ಡ್ ಫಿಟ್ಟಿಂಗ್ ಆಗ್ತೈತೆ ಗೈಸ್. ಇವನ್ ವ್ಯಾಲೆಂಟೈನ್ ರೋಸ್ ಇದು ದೊಡ್ಡ ಫ್ಯಾನ್, ನಮ್ಮ ಬೇಬಿ ಒಬ್ಬ ಅವನೇ. ನೋಡಿ ಗೈಸ್, ಸೈಲೆನ್ಸರ್ ಬೆಲ್ಟ್ದು ಹೆಂಗೈತೆ ಗೈಸ್. ನೆಕ್ಸ್ಟ್ ವಿಡಿಯೋನಲ್ಲೂ ಹಾಕ್ತೀನಿ ನೋಡಿ. ಈ ಬಿಲ್ಟ್ದು ಕೋನ್ ಟೈಪ್ ಮಾಡಿಸಿರೋದು ನೋಡಿ ಗೈಸ್. ನೆಕ್ಸ್ಟು ವಿಡಿಯೋನಲ್ಲಿ ಹಾಕ್ತೀನಿ ಫುಲ್ ಫಿಟ್ಟಿಂಗ್ ಆದಮೇಲೆ. ಇದು ಬಂದ್ಬಿಟ್ಟು ಪ್ಲೇಟಿಂಗು, ಮ್ಯಾಂಗ್ಲೆಟ್ ಕವರು, ಕ್ಲಚ್ ಕವರು, ಹೆಡ್ಡು ಎಲ್ಲ, ಆಮೇಲೆ ಲೆಗ್ಗಳು ಎಲ್ಲ ಪ್ಲೇಟಿಂಗ್ ಆಗಿರೋದು. ಡ್ರಮ್ಗಳು ಎಲ್ಲ ನೋಡಿ ಪ್ಲೇಟಿಂಗ್ ಗೈಸ್. RXು ಒಂದು 65% ರೆಡಿ ಆಗೈತೆ. ನೆಕ್ಸ್ಟ್ ಅಪ್ಡೇಟ್ನಲ್ಲಿ ಒಂದು 35% ಬಾಕಿ ಐತೆ. ನೆಕ್ಸ್ಟ್ ಅಪ್ಡೇಟ್ನಲ್ಲಿ ಹಾಕ್ತೀನಿ ಏನೇನು ಮಾಡ್ತೀವಿ ಅಂತ. ಫುಲ್ ಫಿಟ್ಟಿಂಗ್ನಲ್ಲಿ ನೆಕ್ಸ್ಟ್ ವೀಡಿಯೋನಲ್ಲಿ ಹಾಕ್ತೀನಿ ಗೈಸ್. ಇಷ್ಟಕ್ಕೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ನೆಕ್ಸ್ಟ್ ವಿಡಿಯೋನಲ್ಲಿ ಫುಲ್ ಅಪ್ಡೇಟ್ ಕೊಡ್ತೀನಿ. ನನಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಗೈಸ್. ಈ ಥರನೇ ವಿಡಿಯೋ ನೋಡಬೇಕಂದ್ರೆ sparks the darkness like another little star. Smoke curls through the window while we're talking in your car.